Hi dear students, welcome to the second PUC's English language class. Today we are going to be discuss about the one of the important poem which is originally in Kannada but it was translated into English, and the poem name is Heaven If You Are Not Here on Earth. Heaven if you are not here on earth, and it's written by Kuvempu, and it was translated into English by Dr. C. Naganna. Let's see. Idina namma kannadada श्रेष्ठ कवियागिरतकंत कुवेंपु अवरु बरेदिरतकंत हेवन इफ यू आर नॉट हियर ऑन अर्थ स्वर्गवे नी धरियळु इरदिद्दरे अथवा भूमियळु इरदिद्दरे अंतकंत ओंदु पद्यवन्न नावु अभ्यास माडोण एस इदु मूलतः कन्नडद पद्यवागिद्दु इदन्न इंग्लिश गे ट्रान्स्लेट माडिरतकंतद्दु डाक्टर सि नागण्ण अंतकंतवरु ओके Firstly, before we have to be said the poem, andre ee padyavanna prarambha madodakkinta modalu kavi parichayana madkoltakkantadu samanyavagi irthakkanta ondu paddhati. So I wish to introduce the poet today. Okay, ee dina iga navu modalu padyakkinta modalu kavi parichayana nodta barona. Let's see. Nimge ella gottiruva hage there are used and is essential to describe the works of Kuvempu or to introduce the Kuvempu antheldre Kuvempu avaru parichayana madkolbekadre atyanta visha andre atyanta hechina samaya namu avashyakate irutte adre samayada abhavadinda ee oba shreshtha kaviya parichayavanna yes sankshiptavagi nodta barona. Let's see. Kuvempu KV Puttappa short swamiya. Okay na, let us see. Kuvempu is a pen name of the great poet called Kuppalli Venkatappana maga Puttappa. Okay na, that means Kuvempu antakkantadu Kuppalli Venkatappana maga Puttappa antakkanta kaviya pen name antandre ee kavi baraha anta navu karite vartivi. Okay na, let us see. This poet was born in the year 1904 and lived until 1994. Andre 1909 rinda 1994 varige ivudu avaru jeevisidru. Idu avara jeevita avadi anta navu illi parigalisabodu. So intaha shreshtha kavi, this kind of a great poet in India and also in Kannada literature. Yes, he was considered as the 20th century's the greatest poet in Kannada literature. 20ne shatamanada Kannada sahityada shreshtha sarva shreshtha kavi lekhakaragi ivaranna gurutisalagide. Yes, he was the 20th century's greatest writer in Kannada literature in the span of Kannada literature. Okay na, let us see. Hi, he was the first person to own the ज्ञानपीठ अवार्ड फॉर कन्नड लिटरेचर कन्नड साहित्य के श्रेष्ठ ज्ञानपीठ प्रशस्तिया पड़े मोदल कन्नड कवि इवर लेट्स सी फॉर हिज वर्क कॉल्ड श्री रामायण दर्शनम एपिक पोयम महाकाव्य महाकाव्य के ज्ञानपीठ प्रशस्ति दोरकिदे अंद्रे कन्नडद मोदलने ज्ञानपीठ प्रशस्ति विजेत कवि कुवेंपु अथवा पुट्टप्प केवि पुट्टप्पनवरु आगिदारे. लाइक द सेम इयर दिस ग्रेट वर्क दट ग्रेट एपिक इट वाज रिटन अबाउट द रामायण इन द ओन वे बाय मेकिंग द लिट little bit of changes here. ಅಂತಂದ್ರೆ ರಾಮ ಮೂಲ ರಾಮಾಯಣವನ್ನ ಸ್ವಲ್ಪ ಮಟ್ಟಿಗೆ ವಿಶೇಷತೆಗಳೊಂದಿಗೆ ಪರಿವರ್ತಿಸಿ ಬರೆದಿರತಕ್ಕಂತ ಕಾವ್ಯ ಅದಾಗಿದೆ. ಯಾವುದು? ಶ್ರೀ ರಾಮಾಯಣ ದರ್ಶನಂ ಅಂತಕಂತದ್ದು. Let us say he was the second national poet in Kannada literature. ಕನ್ನಡದ ರಾಷ್ಟ್ರಕವಿಗಳಲ್ಲಿ ಇವರು ದ್ವಿತೀಯರು. That means the first person was M. Govinda Pai.
ಎಂ ಗೋವಿಂದಪ್ಪಯ್ಯ ಅವರು ಕನ್ನಡದ ಮೊದಲ ರಾಷ್ಟ್ರಕವಿ ಆದ್ರೆ ದ ಸೆಕೆಂಡ್ ನ್ಯಾಷನಲ್ ಪೋಯೆಟ್ ಆಫ್ ಇಂಡಿಯಾ ಸಾರಿ ಕರ್ನಾಟಕ ಆರ್ ಕನ್ನಡ ವಾಸ್ ಕೆ ವಿ ಪುಟ್ಟಪ್ಪ ಅಂಡ್ ಫಾರ್ ಯುವರ್ ಜಿ ಕೆ ಆರ್ ಜನರಲ್ ಇಸ್ ಓವರ್ ದ ಥರ್ಡ್ ನ್ಯಾಷನಲ್ ಪೋಯೆಟ್ ಆಫ್ ಕನ್ನಡ ಎಸ್ ಯು ಹ್ಯಾವ್ ಟು ಬಿ ಟ್ರೈ ಟು ಫೈಂಡ್ ದ ಆನ್ಸರ್ ಓಕೆನಾ ಐ ಥಿಂಕ್ ಮೇ ಬಿ ಯು ಆರ್ ಬಟ್ ಐ ವಿಲ್ ಡಿಸ್ಕ್ಲೋಸ್ ಯು ಜಿ ಎಸ್ ಶಿವರುದ್ರಪ್ಪ ಜಿ ಎಸ್ ಶಿವರುದ್ರಪ್ಪ ಇಸ್ ದ ಥರ್ಡ್ ನ್ಯಾಷನಲ್ ಪೋಯೆಟ್ ಆಫ್ ಕನ್ನಡ ಲಿಟ್ರೇಚರ್ ಓಕೆ ಲೆಟ್ಸ್ ಸೀ ಫರ್ದರ್ ಇನ್ ದ ಓವರ್ ಆಲ್ ಇನ್ ಹಿಸ್ ರೈಟಿಂಗ್ ದ ಕುವೆಂಪು ಗಿವನ್ ದ ಇಂಪಾರ್ಟೆನ್ಸ್ ಫಾರ್ ದ ಮೆನಿ ಮೋರ್ ಥಾಟ್ಸ್ ದಟ್ ಮೀನ್ಸ್ ಫಾರ್ ದ ನೇಚರ್ ಓಕೆನಾ ಫಾರ್ ದ ಹ್ಯೂಮನಿಸಮ್ ಅಂಡ್ ಅದರ್ ಟಾಪಿಕ್ಸ್ ಇಯರ್ ಸ್ಪೆಷಲಿ ಎಸ್ ಇ ವಾಸ್ ಗಿವನ್ ದ ಮ್ಯಾಕ್ಸಿಮಮ್ ಇಂಪಾರ್ಟೆನ್ಸ್ ಫಾರ್ ದ ಯೂನಿವರ್ಸಲ್ ಹ್ಯೂಮನಿಸಮ್ ಓಕೆನಾ ಯೂನಿವರ್ಸಲ್ ಹ್ಯೂಮನಿಸಮ್ ಎಸ್ In this world, because of the selfishness, as the world is corrupted more here, as wherever we can see, all the clashes, fights, terror, attacks and others. Andre, jagattinadyanta, paraspara nambike kalkondiruttakantaha manavaru, as ondu tarada krura mrugagala taradalli vartisuttidare, intaha sandarbhadalli manaviya vadagalanna, vishwa manavata vadavanna, as ಪ್ರಚಾರಕ್ಕೆ ತಂದಿರತಕ್ಕಂತಹ ಒಂದು ಧ್ಯೇಯ ಎಸ್ ಕುವೆಂಪು ಅವರಿಗೆ ತಲುಪುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ತಿಳ್ಕೋಬಹುದು ಲೈಕ್ ದಿಸ್ ಸೇಮಿಯ ಅಟ್ ಫಾರ್ ದ ದ ಗವರ್ಮೆಂಟ್ ಆಫ್ ಇಂಡಿಯಾ ಇಸ್ ಆಲ್ಸೋ ಎ ಗಿವನ್ ದ ಅವಾರ್ಡ್ ಆಫ್ ಪದ್ಮ ವಿಭೂಷಣ ಫಾರ್ ದಿಸ್ ದ ಗ್ರೇಟ್ ಪೋಯೆಟ್ ಕಾಲ್ಡ್ ಕುವೆಂಪು ಕುವೆಂಪು ಅವರಿಗೆ ಭಾರತ ಸರ್ಕಾರದಿಂದ ಪದ್ಮ ವಿಭೂಷಣ ಅಂತಕ್ಕಂತಹ ಅವಾರ್ಡ್ ಕೂಡ ದೊರಕುತ್ತಾ ಬಂದಿರತಕ್ಕಂಥದ್ದು ಅಂಡ್ ಆಲ್ಸೋ ಹಿ ಪೆನ್ನ್ಡ್ ದ ಕರ್ನಾಟಕ ನ್ಯಾಷನಲ್ ಸ್ಟೇಟ್ ಆಂಥಮ್ ಅಂದ್ರೆ ಕನ್ನಡ ನಾಡಗೀತೆ ಆಗಿರತಕ್ಕಂತಹ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಎಸ್ ಆಸ್ ವಿ ಸಿಂಗ್ಸ್ ದಟ್ ಸ್ಟೇಟ್ ಆಂಥಮ್ ನೋ ದಿಸ್ ಪೊಯಮ್ ಈಸ್ ಆಲ್ಸೋ ರಿಟನ್ ಬೈ ದಿಸ್ ಗ್ರೇಟ್ ಪೊಯೆಟ್ ಕಾಲ್ ಕುವೆಂಪು ಓಕೆನಾ ನಮ್ಮ ನಾಡಗೀತೆ ಆಗಿರತಕ್ಕಂತಹ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತಕ್ಕಂತಹ ಪದ್ಯವನ್ನ ಒಂದು ರಾಜ್ಯ ಅಥವಾ ನಾಡಗೀತೆಯನ್ನು ಬರೆದಿರ್ತಕ್ಕಂಥ ಶ್ರೇಯಸ್ಸು ಕೂಡ ಈ ನಮ್ಮ ಕನ್ನಡದ ಶ್ರೇಷ್ಠ ಕವಿಯಾಗಿರ್ತಕ್ಕಂಥ ಕುವೆಂಪು ಅವರಿಗೆ ತಲುಪುತ್ತೆ ಓಕೆನಾ ಇವರು ಬರೆದಿರ್ತಕ್ಕಂತಹ ಈ ಪದ್ಯವನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥದ್ದು ಡಾಕ್ಟರ್ ಸಿ ನಾಗಣ್ಣ ಅಂತಕ್ಕಂಥವರು ಲೆಟ್ಸ್ ಹಿ ಈಸ್ ಆಲ್ಸೋ ಒನ್ ಆಫ್ ದ ಪ್ರೊಫೆಸರ್ ಇನ್ ದ ಮೈಸೂರು ಯೂನಿವರ್ಸಿಟಿ ಎಟ್ ದ ಈಸ್ ವರ್ಕಿಂಗ್ ಎಟ್ ದ ಪ್ರಸಾರಂಗ ಸೆಕ್ಟಿಯ ಅಂಡ್ ಹಿ ಆಲ್ಸೋ ಹಿ ಈಸ್ ದ ಟ್ರಾನ್ಸ್ಲೇಟರ್ ಹಿ ಈಸ್ ಅ ಪೋಯೆಟ್ ಅಂಡ್ ದ ಕ್ರಿಟಿಕ್ ಇಯರ್ ಓಕೆನಾ ಈ ಡಾಕ್ಟರ್ ಸಿ ನಾಗಣ್ಣ ಅವರು ಕೂಡ ಒಬ್ಬ ಅನುವಾದಕರು ಒಬ್ಬ ಕವಿ ಮತ್ತು ಒಬ್ಬ ವಿಮರ್ಶಕರಾಗಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ ಮೈಸೂರು ಯೂನಿವರ್ಸಿಟಿ ಪ್ರಸಾರಂಗದಲ್ಲೂ ಇವರು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂಟಿಲ್ ನೌ ಹಿ ಪಬ್ಲಿಷರ್ ಮೋರ್ ದನ್ 20 ಬುಕ್ಸ್ ಇಲ್ಲಿವರೆಗೆ ಸರಿ ಸುಮಾರು 20ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಕೂಡ ಈ ಸಿ ನಾಗಣ್ಣನವರು ಬಿಡುಗಡೆ ಮಾಡಿದ್ದಾರೆ ಪಬ್ಲಿಷ್ ಪ್ರಕಟಿಸಿದ್ದಾರೆ ಅಂತಕ್ಕಂತಹ ಒಂದು ವಿಚಾರವನ್ನ ನಾವಿಲ್ಲಿ ತಿಳಿದು ಬರೋಣ ಲೆಟ್ಸ್ ಇಟ್ ಈಸ್ ದ ಬ್ರೀಫ್ ಇಂಟ್ರೊಡಕ್ಷನ್ ಆಫ್ ದ ಪೋಯೆಟ್ ಕುವೆಂಪು ಅಂಡ್ ದ ಟ್ರಾನ್ಸ್ಲೇಟರ್ ಡಾಕ್ಟರ್ ಸಿ ನಾಗಣ್ಣ ಅಂದ್ರೆ ಇದು ಕುವೆಂಪು ಅವರ ಸಂಕ್ಷಿಪ್ತವಾಗಿರ್ತಕ್ಕಂಥ ಪರಿಚಯ ಅದರ ಜೊತೆಗೆ ಎಸ್ ಈ ಒಬ್ಬ ಅನುವಾದಕರಾಗಿರ್ತಕ್ಕಂಥ ಡಾಕ್ಟರ್ ಸಿ ನಾಗಣ್ಣ ಅವರ ಪರಿಚಯ ಕೂಡ ಇದಾಗಿತ್ತು ಲೆಟ್ಸ್ ನೌ ವಿ ಹ್ಯಾವ್ ಟು ಬಿ ಗೋ ಫಾರ್ ದ ಮೇನ್ ಸ್ಟ್ರೆಮ್ ದ ಪೋಯಮ್ ಹೆವೆನ್ ಇಫ್ ಯು ಆರ್ ನಾಟ್ ಹಿಯರ್ ಆನ್ ಅರ್ತ್ ಈಗ ನಾವು ಪದ್ಯದ ಕುರಿತಾಗಿ ನೋಡ್ತಾ ಬರೋಣ ಲೆಟ್ಸ್ ಇಟ್ಸ್ ಅ ವೆರಿ ಈಸಿ ಅಂಡ್ ಸಿಂಪಲ್ ಪೋಯಮ್ ವಿಚ್ ಸ್ಟ್ರೆಸಸ್ ವೇರ್ ಇಸ್ ದ ಹೆವೆನ್ ಆರ್ ವಾಟ್ ಈಸ್ ಹೆವೆನ್ ಅಕಾರ್ಡಿಂಗ್ ಟು ದ ಇಂಡಿಯನ್ಸ್ ಆರ್ ಅಕಾರ್ಡಿಂಗ್ ಟು ದ ಹ್ಯೂಮನ್ ಟೆಂಡೆನ್ಸಿ ಭಾರತೀಯ ಸಂಪ್ರದಾಯದ ಪ್ರಕಾರ ನಂಬಿಕೆ ಪ್ರಕಾರದಲ್ಲಿ ಸ್ವರ್ಗ ಅಂದ್ರೆ ಏನು ಅದು ಎಲ್ಲಿದೆ ನಿಜವಾದ ಸ್ವರ್ಗ ಅಂತಕ್ಕಂಥದ್ದು ನಾವು ಎಲ್ಲಿ ಕಾಣಬಹುದು ಅಂತಕ್ಕಂಥ ವಿಚಾರವನ್ನ ಕುರಿತಾಗಿರ್ತಕ್ಕಂತಹ ಪದ್ಯವೇ ಹೆವೆನ್ ಇಫ್ ಯು ಆರ್ ನಾಟ್ ಹಿಯರ್ ಅನ್ ಎ ಅರ್ತ್ ಲೆಟ್ಸ್ ಸೀ ಯು ಡು ಯು ಅಗ್ರಿ ದಟ್ ದ ಒನ್ಸ್ ಲೈಫ್ ಈಸ್ ವಾಟ್ ಒನ್ ಹೂ ಮೇಕ್ಸ್ ಆಫ್ ಇಟ್ ಮೇ ಎಸ್ ಆರ್ ನೋ ಓಕೆನಾ ಲೈಕ್ ದ ಸೇಮ್ ಇಯರ್ ವಾಟ್ ಕಮ್ಸ್ ಟು ಯುವರ್ ಮೈಂಡ್ ವೆನ್ ಯು ಥಿಂಕ್ ಆಫ್ ದ ವರ್ಡ್ ಹೆವೆನ್ ಸ್ವರ್ಗ ಅಂತಕ್ಕಂಥ ಪದ ದಟ್ ಮೀನ್ಸ್ ವೆನ್ ಯು ಹಿಯರ್ ದ ವರ್ಡ್ ಆಫ್ ಹೆವೆನ್ ವಾಟ್ ಕೈಂಡ್ ಆಫ್ ಥಾಟ್ಸ್ ಕಮ್ಸ್ ಟು ಯು ಆರ್ ವಾಟ್ ಕೈಂಡ್ ಆಫ್ ಇಮೇಜಸ್ ಕಮ್ಸ್ ಟು ಯು ಸ್ವರ್ಗ ಅಂತಕ್ಕಂಥ ಪರಿಕಲ್ಪನೆ ಬಂದಾಗ ನಿಮ್ಮ ಕಣ್ಮುಂದೆ ಬರತಕ್ಕಂತಹ ಚಿತ್ರಗಳು ಯಾವ್ಯಾವ ಅಥವಾ ದೃಷ್ಟಿಕೋನ ಯಾವುದು ಅನ್ನೋದನ್ನ ನೀವು ವಿವರಿಸ್ತಾ ಬನ್ನಿ ಲೆಟ್ಸ್ ಸೀ ಅಕಾರ್ಡಿಂಗ್ ಟು ದ ಕುವೆಂಪು ಕುವೆಂಪು ಅವರ ಪ್ರಕಾರದಲ್ಲಿ ಸ್ವರ್ಗ ಅಂದ್ರೆ ಏನು ಅನ್ನೋದನ್ನ ಈ ದಿನ ಸ್ಟಡಿ ಮಾಡೋಣ ಓಕೆನಾ ಟುಡೇ ವಿ ವಿಲ್ ಡಿಸ್ಕಸ್ ಅಬೌಟ್ ದ ಹೆವೆನ್ ಅಕಾರ್ಡಿಂಗ್ ಟು ದ ಅವರ್ ಗ್ರೇಟ್ ಪೋಯೆಟ್ ಕುವೆಂಪು ಲೆಟ್ಸ್ ಸೀ ಹೆವೆನ್ ಇಫ್ ಯು ಆರ್ ನಾಟ್ ಹಿಯರ್ ಆನ್ ಅರ್ತ್ ವೇರ್ ಎಲ್ಸ್ ಕುಡ್ ಯು ಬಿ ಲೆಟ್ಸ್ ಸೀ
how the poet is asking to the heaven only. ಸ್ವರ್ಗಕ್ಕೆನೆ ಇಲ್ಲಿ ಕವಿಗಳು ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. Heaven, yes, he is talking to the heaven. Heaven, if you are not here on earth, heaven, if you are not here on the earth, where else could you be? That means ಸ್ವರ್ಗವೇ ಸ್ವರ್ಗವೇ ನೀನು ಭೂಮಿಯೊಳಗೆ ಇರದಿದ್ದರೆ ಈ ಧರೆಯೊಳಗೆ ಇರದಿದ್ದರೆ ಮತ್ತೆ ಎಲ್ಲಿ ಇರೋದಕ್ಕೆ ಸಾಧ್ಯವಿದೆ? Where can you be? You will be. ನೀನು ಎಲ್ಲಿ ಇರೋದಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂತಹ ಒಂದು ಪ್ರಶ್ನೆಯನ್ನ ಸ್ವರ್ಗಕ್ಕೆ ಹೇಳ್ತಾರೆ. ಎಸ್, ಇಟ್ಸ್ ಫ್ಯಾಕ್ಟ್ ಹಿಯರ್. ಸ್ವರ್ಗ ಅನ್ನೋದು ಏನಾದ್ರೂ ಇದ್ರೆ ಅದು ಭೂಮಿ ಮೇಲೇನೆ, ಹೊರತಾಗಿ ಮತ್ತೆಲ್ಲೋ ಯಾವುದೋ ಕಾಲ್ಪನಿಕ ಲೋಕದಲ್ಲಿ ಇದೆ ಅಂತಕ್ಕಂಥದ್ದು ಸುಳ್ಳು ಅಂತ ನಾವಿಲ್ಲಿ ತಿಳ್ಕೋಬಹುದು. ದೆನ್ ನೆಕ್ಸ್ಟ್, ಇಫ್ ವಿ ಅವರ್ ಸೆಲ್ಸ್ ಕ್ಯಾನ್ ನಾಟ್ ಬಿ ಗಾಡ್ಸ್ ದೆನ್ ದೇರ್ ಕ್ಯಾನ್ ಬಿ ನೋ ಗಾಡ್ಸ್ ಹಿಯರ್. ಇಫ್ ourselves cannot be gods, then there can be no gods. Andre nammashtake namu devargalu allade hodare, that means if we not feel the god within ourselves, then there can be no god. Nammashtake namu namma hrudaya mandiradalli devaru illade hodare namu yava mandiragalige hodaru kuda illu devaru illa, that means namma nambikegalalli devaru irbeku. Okay, now if he was in our beliefs, then only there would be God. ಅಂತಕ್ಕಂಥ ವಿಚಾರ ಇದು ಸತ್ಯವಾಗಿರ್ತಕ್ಕಂಥ ಮಾತು. ಸಾಮಾನ್ಯವಾಗಿ ಎಸ್ ಕಲ್ಲು ದೇವಾಲಯಗಳಲ್ಲಿ, ಕಲ್ಲು ಮಂದಿರಗಳಲ್ಲಿ, ಕಲ್ಲು ಮೂರ್ತಿಗಳಲ್ಲಿ ದೇವರುಗಳನ್ನು ಹುಡುಕೋದಕ್ಕಿಂತ ಎಸ್ ಮನುಷ್ಯನ ಮಂದಿರದಲ್ಲಿ, ಹೃದಯ ಮಂದಿರದಲ್ಲಿ ನಾವು ದೇವರನ್ನ ಕಾಣಬೇಕು, ನಂಬಿಕೆಯಲ್ಲಿ ನಾವು ದೇವರನ್ನ ಕಾಣಬೇಕು ಅಂತಕ್ಕಂಥ ವಿಚಾರವನ್ನ ಮಾರ್ಮಿಕವಾಗಿ ಇಲ್ಲಿ ಕವಿ ಹೇಳ್ತಾ ಹೋಗಿದ್ದಾರೆ. ಲೈಕ್ ಸೇಮ್, ಇಫ್ ವಿ ourselves ಆರ್ ನಾಟ್ ದ ಹೆವನ್ಲಿ ನೈಟ್, the knives are not elsewhere. Let's see, if ourselves we are not be the heavenly knives. Swarga lokadalli apsariyar irtare antakkantadu ondu belief, andre swargadalli yes there is a kind of belief that there were knives who are living in the heaven and they will treat us who reaches to the heaven commonly we are believing here. Andre swargadalli apsariyaru ಇದಾರೆ ಇಲ್ಲೋ ಅಂತಕ್ಕಂಥದ್ದು ಗೊತ್ತಿಲ್ಲ, ಆದ್ರೆ ನಮ್ಮಷ್ಟಕ್ಕೆ ನಾವು ಅಪ್ಸರೆಯರಲ್ಲದೆ ಇದ್ರೆ, ದಟ್ ಮೀನ್ಸ್ ಅಪ್ಸರೆ ಇಸ್ ಈಕ್ವಲ್ ಟು ದ ಬ್ಯೂಟಿ ಆರ್ ಹ್ಯಾಪಿನೆಸ್. ಓಕೆನಾ, ಅಂದ್ರೆ ನಮ್ಮಲ್ಲಿ ನಮಗೆ ಸೌಂದರ್ಯ ಇಲ್ಲದೆ ಹೋದ್ರೆ, ಇಫ್ ವಿ ಆರ್ ನಾಟ್ ಬಿಲೀವಿಂಗ್ ದ ಬ್ಯೂಟಿ ಆಫ್ ಅವರ್ ಸೆಲ್ಸ್, ಇಫ್ ವಿ ಆರ್ ನಾಟ್ ಬಿಲೀವಿಂಗ್ ದ ಹ್ಯಾಪಿನೆಸ್ ವಿಚ್ ಇನ್ ಅವರ್ ಸೆಲ್ಸ್, ದೆನ್ ದೇರ್ ವುಡ್ ಬಿ ನೋ ನೈನ್ಸ್, ದೇರ್ ವುಡ್ ಬಿ ನೋ ನೈನ್ಸ್ ಅಟ್ ಎವ್ರಿವೇರ್ ಆರ್ ಎನಿವೇರ್ ಹಿಯರ್ ಅಂತ ಹೇಳಿದ್ರೆ, ನಮ್ಮಷ್ಟಕ್ಕೆ ನಾವು ಅಪ್ಸರಿಯರಲ್ಲದೆ ಹೋದರೆ ಮತ್ತಲ್ಲೂ ಅಪ್ಸರಿಯರು ಇಲ್ಲ, ಇರೋದೇ ಇಲ್ಲ ಅಂತಕ್ಕಂಥದ್ದು ಕವಿಯವರ ಇದು ಸತ್ಯನೇ ಕೂಡ ಹೌದು. ಎಸ್, ಸೌಂದರ್ಯ ಅಂತಕ್ಕಂಥದ್ದು ನೋಡುವ ವಸ್ತುವಿನಲ್ಲಿಲ್ಲ, ಎಸ್ ನೋಡುವವರ ದೃಷ್ಟಿಯಲ್ಲಿದೆ. ದೃಷ್ಟಿ ಅಂತ ಸೃಷ್ಟಿ ಅಂತಕ್ಕಂಥ ಮಾತನ್ನು ನೀವು ಕೇಳಿರಬಹುದು. ಅಕಸೇಮಿಯ ಎಸ್ ಹೌ ದ ಹ್ಯೂಮನ್ಸ್ ವಿಲ್, ಹೌ ದ ಹ್ಯೂಮನ್ಸ್ ಅಟಿಟ್ಯೂಡ್, ಹೌ ದ ಹ್ಯೂಮನ್ ಸೈಡ್, ಲೈಕ್ ದ ಸೇಮ್ ದ ವರ್ಲ್ಡ್ ವಿಲ್ ಬಿ ವಿಸಿಬಲ್ ಸಿಯ. ಅಂದ್ರೆ ಮನುಷ್ಯನ ದೃಷ್ಟಿಕೋನದಿಂದಲೇ ಈ ಪ್ರಪಂಚ ಇರುತ್ತೆ ಹೊರತಾಗಿ ಎಸ್ ಬೇರೆ ಯಾವುದೇ ಇರತಕ್ಕಂಥ ಊಹಾಪೋಹಕ್ಕೆ ಇಲ್ಲಿ ನೆರೆ ಇಲ್ಲ ಅಂತಕ್ಕಂಥ ವಿಚಾರ ಕವಿ ಹೇಳ್ತಾ ಬಂದಿದ್ದಾರೆ. ಲೆಟ್ಸ್ ಇನ್ ದ ನೆಕ್ಸ್ಟ್ ಪ್ಯಾರಾ. ವೈಲ್ ದಿಸ್ ರೋರಿಂಗ್ ಸ್ಟ್ರೀಮ್ ರಶಸ್ ಫಾಸ್ಟ್, while the roaring stream rushes fast here, let's see here, from the mountain regions the rivers are flowing with very rapid speed. Okay, now in this rush of the water stream, in these rivers which are falling from the upside to the downward, there we can see the beauty. Andre ಬೆಟ್ಟದ ತುದಿಯಿಂದ ದುಮ್ಮಿಕ್ಕಿ ಹರಿತಕ್ಕಂತಹ ನದಿಗಳ ಅಥವಾ ಜಲಧಾರೆಯಲ್ಲಿ ನಮಗೆ ಸೌಂದರ್ಯವಿದೆ. ಬೈ ಸೀಯಿಂಗ್ ದಟ್ ಯು ಫೀಲ್ ಹ್ಯಾಪಿ, ಅಲ್ಲಿ ಸೌಂದರ್ಯ ಇದೆ ಅಥವಾ ಅಲ್ಲಿ ಸ್ವರ್ಗ ಇದೆ ಅಂತಕ್ಕಂತ ಒಂದು ಕಲ್ಪನೆ ಕವಿದಾಗಿದೆ. ಲೆಟ್ಸ್ ಸೇ, ರೋಲಿಂಗ್ ಸರ್ಫ್ ಅಟ್ ದ ಎಡ್ಜ್ ಆಫ್ ವೇವ್ಸ್, ಲೆಟ್ಸ್ ಸೀ, ಸಾಗರದ ತುದಿಯಲ್ಲಿ ಎಸ್ ಟು ದ ಎಡ್ಜ್ ಆಫ್ ವೇವ್ ವಿಚ್ ದ ಸರ್ಫ್ ಈಸ್ ಕಮಿಂಗ್ ಹಿಯರ್. ಓಕೆನಾ, ಸಾಗರದ ಅಲೆಗಳ ಏರಿಳಿತದಲ್ಲಿ ಬರತಕ್ಕಂತ ದೊರೆ, the foam which is we are getting at the from the waves of ocean, there we may be get the heaven, there we can get that bliss or joy. Yes, there is heaven. And andre ukki harittakkantaha samudrada alegalu tarttakkanta noregalalli aa saundaryadalli swarga ide antakkantadu. Let us say the tender sunshine leans on the verdant garden here. The tender sunshine leans on a verdant, verdant means greenish garden. ಓಕೆನಾ, ಅಂದ್ರೆ ಟೆಂಡರ್ ಸನ್ಶೈನ್ ದ
The gentle rays of sun, andre saumyavagirthakanta suryana rashmigalu kiranagalu hachcha hasirina totada mele biddaga, yes, what a flash! ಏನು ಆ ಚಂದ ಕಾಣುತ್ತೋ ಆ ಅಚ್ಚು ಹಸಿರಿರ್ತಕ್ಕಂತಹ ಗಿಡ ಮರದ ತೋಟಗಳು ಎಷ್ಟು ಸಮೃದ್ಧಿಯಾಗಿ ಕಾಣುತ್ತೋ ಆ ಸೌಂದರ್ಯದಲ್ಲಿ ಸ್ವರ್ಗ ಇದೆ ಅಂತಕ್ಕಂಥದ್ದು. ದೆನ್ ವಿ ಹ್ಯಾವ್ ಟು ಬಿ ಅಂಡರ್ಸ್ಟ್ಯಾಂಡ್ ಯಸ್ ದ ಬ್ಯೂಟಿ ವೇರ್ ದರ್ ಇಸ್ ದ ನ್ಯಾಚುರಲ್ ಬ್ಯೂಟಿ ಆರ್ ನೇಚರ್ಸ್ ಬ್ಯೂಟಿ ದೇರ್ ವಿ ಮೇ ಬಿ ಫೌಂಡ್ ದ ಹೆವೆನ್ ಅಕಾರ್ಡಿಂಗ್ ದಿಸ್ ಪೋಯಮ್. ಓಕೆನಾ? ದೆನ್ ಅಂಡ್ ದೆನ್ ದ ಜೆಂಟಲ್ ಸನ್ ಮೇಕ್ ದಿಸ್ ಅರ್ತ್ ಹೆವೆನ್ ಹಿಯರ್. ಲೆಟ್ಸ್ ದಿಸ್ ಜೆಂಟಲ್ ಸನ್ ಹೂ ಈಸ್ ಮೇಕಿಂಗ್ ದ ಫ್ಲಾಶ್ Earth, who is shining this whole earth, no? He makes the heaven on earth. ಇಂತಹ ಸೌಮ್ಯವಾಗಿರ್ತಕ್ಕಂತಹ ಒಂದು ಕಿರಣಗಳನ್ನು ಚೆಲ್ತಕ್ಕಂತಹ ಸೂರ್ಯ ರವಿ ಈ ಭೂಮಿಯನ್ನ ಸ್ವರ್ಗವನ್ನಾಗಿಸ್ತಾನೆ. ಹಿ ಮೇಕ್ಸ್ ದ ಅರ್ಥ ಹೆವೆನ್ ಅಂತಕ್ಕಂಥದ್ದು. ದೆನ್ ಯು ಮೇ ಬಿ ಗಟ್ ದ ಸಿಂಗಲ್ ವರ್ಡ್ ಕ್ವೆಶ್ಚನ್ ಹಿಯರ್. ಹೂ ಮೇಕ್ಸ್ ಅರ್ಥ್ ಹೆವೆನ್? ಹೂ ಮೇಕ್ಸ್ ಅರ್ಥ್ ಹೆವೆನ್? ಭೂಮಿಯನ್ನ ಸ್ವರ್ಗ ಆಗಿಸ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ದ ಜೆಂಟಲ್ ಸನ್. The gentle sun antakkantadu uttaravagirutte. The next, the last para we are going to be described here. In the splendor of harvest and the moonlight, heaven lies all over. Let's see. In the splendor of harvest and the moonlight here. Okay na? Antadre suggiya sandarbhadalli. Okay na? During the time of when we are ripening, or all the grapes are ripe and we are going to be cut that crop and we are getting the grains. What the happiness will be flashes on the face of farmer or a peasant class, there we can see that. There we can see the heaven, or there we can see the happiness here. And when there is a full moonlight is spread over this harvest time, andre ee sugiya sandarbhadalli bidirthakkantaha unnimeya beladingalu aa beladingalalli kaanthakkantha rashi adanna nodi ಸಿಗ್ತಕ್ಕಂತ ಆನಂದ, ಎಸ್, ದಟ್ ದ ಹ್ಯಾಪಿನೆಸ್ ಓನ್ಲಿ ಇಸ್ ಕಾಲ್ಡ್ ಅಸ್ ಎ ಹೆವೆನ್ ಅಕಾರ್ಡಿಂಗ್ ಟು ದ ಕುವೆಂಪು. ಅಂಡ್ ಇಂಬೈಬಿಂಗ್ ಅಂಡ್ ಸ್ಪಿಲ್ಲಿಂಗ್ ದ ಸಾಂಗ್ಸ್ ಆಫ್ ನೆಕ್ಟರ್. ಇಂಬೈಬಿಂಗ್ ದಟ್ ಮೀನ್ಸ್ ಇಂಬೈಬ್ ಟು ಅಬ್ಸರ್ವ್. ಎಸ್, ವಾಟ್ ದ ಪೋಯೆಟ್ ಅಬ್ಸರ್ವ್ಸ್ ಹಿಯರ್? ದ ನೆಕ್ಟರ್ ಆಫ್ ನೇಚರ್, ಅಂದ್ರೆ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಅಮೃತವನ್ನ, ಸಿಹಿಯನ್ನ, ಮಧುರತೆಯನ್ನ ಹೀರಿಕೊಳ್ಳತಕ್ಕಂತಹ ಕವಿ ಈ ಸ್ಪಿಲ್ಸ್ ಇಟ್ through his writing in the form of poem ಅಂತ ಹೇಳಿದ್ರೆ ಈ ನೈಸರ್ಗಿಕ ಸಂಪತ್ತನ್ನ ತನ್ನ ದೃಷ್ಟಿಯಿಂದ ಹೀರಿಕೊಳ್ತಕ್ಕಂತಹ ಕವಿ ಪದ್ಯ ರೂಪದಲ್ಲಿ ಕವನಗಳನ್ನ ಬರೆದು ಜನರಿಗೆ ಆ ಒಂದು ಅಮೃತ ಧಾರೆಯನ್ನು ಉಣಬಡಿಸ್ತಾನೆ. ಓಕೆನಾ? ಈ ಸ್ಪ್ರೆಡಿಂಗ್ ದ ನೆಕ್ಟರ್ ಟು ದ ಆಲ್ ಮಾಸಸ್ through his writing, through his poems, or through his literature sets here. ಅಂದ್ರೆ ತನ್ನ ಸಾಹಿತ್ಯ ಕೃಷಿಯಿಂದ, ತನ್ನ ಸಾಹಿತ್ಯದ ಕವನಗಳಿಂದ ಕವಿಯಾಗಿರ್ತಕ್ಕಂಥ ಪ್ರಕೃತಿ ಸೌಂದರ್ಯವನ್ನೆಲ್ಲ ಸೊಬಗನ್ನ ತಾನು ಸ್ವೀಕರಿಸಿ ಅದರ ಸಿಹಿಯನ್ನ ಉಂಡು ಕಾವ್ಯ ರೂಪದಲ್ಲಿ ಅಥವಾ ಪದ್ಯದ ರೂಪದಲ್ಲಿ ಬರೆದು ಜನಗಳಿಗೆ ಆ ಸಿಹಿಯನ್ನ ಹಂಚುತ್ತಾನೆ. ಲೈಕ್ ದಿಸ್ ಒನ್ ದ ಪೋಯೆಟ್ ಡಸ್ ಕ್ರಿಯೇಟ್ ದ ಹೆವೆನ್ ಆನ್ ಅರ್ತ್. ಈ ರೀತಿಯಲ್ಲಿ ಕವಿ ಕೂಡ ಭೂಮಿಯ ಮೇಲೆ ಸ್ವರ್ಗವನ್ನ ಸೃಷ್ಟಿಸ್ತಾನೆ, ಭೂಮಿಯ ಮೇಲೆ ಸ್ವರ್ಗವನ್ನ ಸೃಷ್ಟಿಸ್ತಾನೆ ಅಂತಕ್ಕಂಥ ಒಂದು ವಿಚಾರ ಇಲ್ಲಿ ಕವಿ ಹೇಳ್ತಾ ಬರ್ತಾನೆ. ಹೂ ಮೇಕ್ಸ್ ದ ಹೆವೆನ್ ಆನ್ ಅರ್ತ್? ದ ಜೆಂಟಲ್ ಸನ್. ಹೂ ಕ್ರಿಯೇಟ್ಸ್ ದ ಹೆವೆನ್ ಆನ್ ಅರ್ತ್? ದ ಪೋಯೆಟ್. ನೋ ದ ಡಿಫರೆನ್ಸ್ ಮೇಕ್ ಅಂಡ್ ಕ್ರಿಯೇಟ್. ಓಕೆನಾ? ಸೊ ದಿಸ್ ಈಸ್ ದ ಮೇನ್ ಥಿಂಗ್ ಆಫ್ ದಿ ಪೋಯಮ್ ಹೆವೆನ್ ಇಫ್ ಯು ಆರ್ ನಾಟ್ ಹಿಯರ್ ಆನ್ ಅರ್ತ್. ಇದು ಒಟ್ಟಾರೆಯಾಗಿರ್ತಕ್ಕಂತಹ ಪದ್ಯದ ಸಾರಾಂಶ. ಇಲ್ಲಿ ಕವಿ ಏನನ್ನು ಹೇಳಿಕ್ ಬಯಸಿದೆ ಅಂತ ಹೇಳಿದ್ರೆ ನಿಜವಾದ ಸ್ವರ್ಗ ಅಂತಕ್ಕಂಥದ್ದು ಬೇರೆ ಯಾವುದೋ ಒಂದು ಲೋಕದಲ್ಲಿಲ್ಲ. ಓಕೆನಾ? ಅಪ್ಸರಿಯರು ಅದು ಇದ್ದಾರೆ, ದೇವಾನುದೇವತೆಗಳು ವಾಸಿಸ್ತಾರೆ, ಅದಲ್ಲ. ನಿಜವಾದ ಸೌಂದರ್ಯ ಅಥವಾ ನಿಜವಾದ ಸ್ವರ್ಗ ಅಂತಕ್ಕಂಥದ್ದು ಇದ್ರೆ ಅದು ಭೂಮಿ ಮೇಲೇನೆ ಇದೆ, ಪ್ರಕೃತಿಯ ಮಡಿಲಿನಲ್ಲಿ, ಪ್ರಕೃತಿಯ ಅಂದ ಚಂದದಲ್ಲಿ. ಎಸ್, ನದಿ, ಜರಿ, ಕೊಳ್ಳ, ಸಮುದ್ರದ ನೊರೆ, ಸಮುದ್ರದ ತೀರ ಪ್ರದೇಶಗಳಲ್ಲಿ, ಅಚ್ಚು ಹಸಿರಾಗಿರ್ತಕ್ಕಂತಹ ಹೊಲಗದ್ದೆಗಳಲ್ಲಿ, ಗಾರ್ಡನ್ಗಳಲ್ಲಿ, ಈ ಒಂದು ಸೌಮ್ಯವಾಗಿರ್ತಕ್ಕಂತಹ ಸೂರ್ಯನ ರಶ್ಮಿಗಳಲ್ಲಿ, ಕಿರಣಗಳಲ್ಲಿ, ಮತ್ತು ಎಸ್ ರೈತ ಬೆಳೆದಿರ್ತಕ್ಕಂಥ ಬೆಳೆಯನ್ನ ರಾಶಿ ಮಾಡಿ ಹುಣ್ಣಿಮೆ ಬೆಳೆದಂಗಳಲ್ಲಿ ಉಳಿತಕ್ಕಂಥ ರಾಶಿಯ ಮಧ್ಯದಲ್ಲಿ ಇಡೀ ಭೂಮಿಮಂಡಲ ತುಂಬಾ ಸ್ವರ್ಗ ಹರಡಿರುತ್ತೆ ಅಂತಕ್ಕಂಥ ವಿಚಾರವನ್ನ ಕವಿ ಹೇಳ್ತಾನೆ. ಇಂತಹ ಸೌಂದರ್ಯವನ್ನ ಹೀರಿಕೊಳ್ತಕ್ಕಂಥ ಕವಿ ಎಸ್ ತನ್ನ ಕವನಗಳ ಮುಖಾಂತರ ಅಂತ ಎಸ್ ಈ ಸ್ಪ್ರೆಡ್ಸ್ ಆರ್ ಸ್ಪಿಲ್ಸ್ ಟುವರ್ಡ್ ದ ಆಲ್, ಅಂದ್ರೆ ಆ ಕವನವನ್ನ ಸರ್ವ ಜನಾಂಗಕ್ಕೂ ಅಥವಾ ಭೂಮಿಯಲ್ಲಿರ್ತಕ್ಕಂಥ ಸಕಲ ಓದುಗರಿಗೂ ಕೂಡ ಉಣಬಡಿಸ್ತಾನೆ ಅಂತಕ್ಕಂಥದ್ದು ಈ ಕನ್ನಡದ ಈ ಕವಿಯ ಈ ಪದ್ಯದ
ಪ್ರಮುಖವಾಗಿರತಕ್ಕಂತ ಸಾರಾಂಶ ಓಕೆನಾ ರಿಮೈನಿಂಗ್ ಟಾಪಿಕ್ ವಿಲ್ ಡಿಸ್ಕಸಿಂಗ್ ಇನ್ ನೆಕ್ಸ್ಟ್ ಕ್ಲಾಸ್ ಐ ಹೋಪ್ ಯು ಅಂಡರ್ಸ್ಟುಡ್ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ ಅನ್ನು ಇಲ್ಲಿಗೆ ಮುಗಿಸ್ತಾ ಬರ್ತೀನಿ